नमस्ते डियर चिल्ड्रेन, वेलकम टू क्लास फोर सोशल स्टडीज सब्जेक्ट. इन टुडेज क्लास आई एम गोइंग टू डिस्कस अबाउट द टॉपिक टेलीफोन इन द चैप्टर मीन्स ऑफ कम्युनिकेशन. टेलीफोन telephone is the quickest and most direct means of communication available today. duravani ivattina dinagalalli neravagi samvana madalike irutakkanta ondu sadhana. the communication by telephone is called telecommunication. ee duravaniya mukantara communication maatadodana ಸಂವಹನ ಮಾಡೋದನ್ನ ಟೆಲಿಕಮ್ಯುನಿಕೇಷನ್ ಅಂತ ಕರಿತೀವಿ. ಟೆಲಿಕಮ್ಯುನಿಕೇಷನ್ ದ ಎಸ್ಟಿಡಿ ಸಬ್ಸ್ಕ್ರೈಬರ್ ಟ್ರಂಕ್ ಡಯಲಿಂಗ್ ಹೆಲ್ಪ್ಸ್ ಅಸ್ ಟು ಕಾಂಟ್ಯಾಕ್ಟ್ ಅವರ್ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಇನ್ ಅದರ್ ಪಾರ್ಟ್ಸ್ ಆಫ್ ಇಂಡಿಯಾ. ಎಸ್ಟಿಡಿ ಮೀನ್ಸ್ ಸಬ್ಸ್ಕ್ರೈಬರ್ ಟ್ರಂಕ್ ಡಯಲಿಂಗ್. What is the use of STD? It helps us to contact our friends and relatives in other parts of India. In other parts of India, if our relatives are there, our friends are there, we can contact them through dialing a STD number. Okay, na? Subscriber trunk dialing. The ISD, International Subscriber Dialing Facility, helps us to talk to people anywhere in the world. ISD in International Subscriber Dialing, STD Subscriber Trunk Dialing. Okay, ISD facility helps us to talk to people anywhere in the world, but STD helps us to contact friends and relatives in other parts of India, whereas ISD it helps to contact people anywhere in the world. There are two types of telephones. See, two types of telephones are there. Landline is a fixed service. Landline and mobile phones. Two types of telephones, landline and mobile phones. These are both are telephones, landline and mobile phones. Both are telephones. Landline is a fixed service. Landline annodu ondu ಸ್ಥಿರವಾದ ಸೇವೆ ಕೊಡ್ತಕ್ಕಂಥದ್ದು. ಮೊಬೈಲ್ ಫೋನ್ಸ್ ಆರ್ ಸೆಲ್ಯುಲಾರ್ ಫೋನ್ಸ್ ಆರ್ ಫೋನ್ಸ್ ವಿಚ್ ಕ್ಯಾನ್ ಬಿ ಕ್ಯಾರಿಡ್ ಎನಿವೇರ್ ಬೈ ದ ಸಬ್ಸ್ಕ್ರೈಬರ್. ಸಬ್ಸ್ಕ್ರೈಬರ್ ಈಸ್ ನಥಿಂಗ್ ಬಟ್ ಯೂಸರ್. ಎ ಯೂಸರ್ ಆರ್ ಸಬ್ಸ್ಕ್ರೈಬರ್ ಕ್ಯಾನ್ ಬಿ ಕ್ಯಾರಿಡ್ ದೀಸ್ ಸೆಲ್ಯುಲಾರ್ ಫೋನ್ಸ್ ಆರ್ ಮೊಬೈಲ್ ಫೋನ್ಸ್ ಎನಿವೇರ್. ಮೊಬೈಲ್ ಫೋನು ಸೆಲ್ಯುಲಾರ್ ಫೋನುಗಳನ್ನು ಎಲ್ಲಾದರೂ ಒಯ್ಯಬೋದು, ಆದರೆ ಸ್ಥಿರ ದೂರವಾಣಿ ದಟ್ ಈಸ್ ಎ ಲ್ಯಾಂಡ್ಲೈನ್ you can't take anywhere. One can dial a number or receive a call even while traveling in a vehicle. Now ee vaanagalalli odaadta irbekadru kuda obrige phone maadabodu athwa innobru binda bandirthakanta phone galanna receive maadabodu. We can send a short message SMS through the cellular phones. SMS short message galanna naavu kalisabahudu. SMS is a short form of short messaging service. SMS galanna kalisabahudu cellular phones galinda, mobile phones galinda. Nowadays mobile phones called smartphones have added facilities like a touch screen, FM radio, video, digital camera, voice recording, internet, phone banking, etc. ಸೀ ನವಡೇಸ್ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಫೋನ್ಗಳು ಕಾಲ್ಡ್ ಸ್ಮಾರ್ಟ್ಫೋನ್ ಬಂದುಬಿಟ್ಟು ಹ್ಯಾವ್ ಆ್ಯಡೆಡ್ ಫೆಸಿಲಿಟೀಸ್. ಯಾವ್ಯಾವ ಫೆಸಿಲಿಟಿಗಳನ್ನು ಒದಗಿಸಿದವೆ ಅಂತ ಹೇಳಿದರೆ, ಸೌಲಭ್ಯಗಳನ್ನು ಒದಗಿಸಿದವೆ ಅಂತ ಹೇಳಿದರೆ, ಟಚ್ ಸ್ಕ್ರೀನ್, FM ರೇಡಿಯೋ, ಯು ಕ್ಯಾನ್ ಲಿಸನ್ ಟು FM ರೇಡಿಯೋ, ಯು ಕ್ಯಾನ್ ವಾಚ್ ವೀಡಿಯೋಸ್, ಯು ಡಿಜಿಟಲ್ ಕ್ಯಾಮ್ರಾ ಕ್ಯಾನ್ ಬಿ ಯೂಸ್ಡ್, ವಾಯ್ಸ್ ರೆಕಾರ್ಡಿಂಗ್ ಯು ಕ್ಯಾನ್ ಯೂಸ್ ವಾಯ್ಸ್ ರೆಕಾರ್ಡಿಂಗ್, ಇಂಟರ್ನೆಟ್ ಯು ಕ್ಯಾನ್ ಯೂಸ್ ಇಂಟರ್ನೆಟ್, ಫೋನ್ ಬ್ಯಾಂಕಿಂಗ್ ಆಲ್ಸೋ ಇಟ್ ಈಸ್ ಪಾಸಿಬಲ್ ನೌ ಇಟ್ ಈಸ್ ಬಿಕಾಸ್ ಆಫ್ ಸ್ಮಾರ್ಟ್ ಫೋನ್ಸ್.
See, this is a cellular phone, this is a smartphone, and this is a landline telephone. Next topic is smartphone apps. An app is a type of software that allows us to perform specific tasks. Applications for a desktop or laptop computers are sometimes called desktop applications, while those for mobile devices are called mobile apps. See smartphone apps. An app is a type of software. Software adu. App anthe helidre app app means it is a software that allows us to perform specific tasks. Aa app akondre aa task na madlikke sadhya agutte. Task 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 means kelsa. ಆ ಒಂದು ಪರ್ಟಿಕ್ಯುಲರ್ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಆ ಆ್ಯಪಿನ ಮುಖಾಂತರ. ಅಪ್ಲಿಕೇಶನ್ಸ್ ಫಾರ್ ಡೆಸ್ಕ್ಟಾಪ್ ಆರ್ ಲ್ಯಾಪ್ಟಾಪ್ ಕಂಪ್ಯೂಟರ್ಸ್ ಆರ್ ಸಮ್ಟೈಮ್ಸ್ ಕಾಲ್ಡ್ ಡೆಸ್ಕ್ಟಾಪ್ ಅಪ್ಲಿಕೇಶನ್ಸ್. ಈ ಕಂಪ್ಯೂಟರ್ಗಳಲ್ಲಿ ಲ್ಯಾಪ್ಟಾಪ್ಗಳಲ್ಲಿ ಡೆಸ್ಕ್ಟಾಪ್ ಓಕೆ ಡೆಸ್ಕ್ಟಾಪ್ ಅಪ್ಲಿಕೇಶನ್ಸ್ ಅಂತ ಇರ್ತವೆ. ದೀಸ್ ಅಪ್ಲಿಕೇಶನ್ಸ್ ಆರ್ ಕಾಲ್ಡ್ applications for desktop or laptop computers are sometimes called desktop applications, while those for mobile devices are called mobile apps. Mobile apps, these are best smartphone apps, not for a computer or a laptop apps. These are mobile phone apps. When we open an application, it runs inside the operating system until we close it. When we open an application, when we open if I, from these in these any application, if we open, then what it does means it runs inside the operating system until we close it. Inside application na in the mobile phone inside this application starts works. Unless and until you press this application, if you won't touch this application, it won't work. If you touch this application, it starts work within or in the mobile itself. To download apps, we need a smartphone or another mobile device with internet access. To download apps, ಈ ಥರ ಆ್ಯಪ್ಸ್ಗಳನ್ನು ಡೌನ್ಲೋಡ್ ಮಾಡಬೇಕು ಅಂತ ಹೇಳಿದರೆ ವಿ ನೀಡ್ ಎ ಸ್ಮಾರ್ಟ್ಫೋನ್, ಸ್ಮಾರ್ಟ್ಫೋನ್ ಇರಬೇಕು ಅಥವಾ ಅನದರ್ ಮೊಬೈಲ್ ಸರ್ವಿ ಡಿವೈಸ್ ವಿತ್ ಇಂಟರ್ನೆಟ್ ಆ್ಯಕ್ಸೆಸ್. ಇನ್ನೊಂದು ಮೊಬೈಲಲ್ಲಿ ಇಂಟರ್ನೆಟ್ ಆ್ಯಕ್ಸೆಸ್ ಇದ್ದರೆ ಅದನ್ನು ನಮ್ಮ ಮೊಬೈಲಿಗೆ ಬಳಸಿಕೊಂಡು ಆ್ಯಪ್ಸನ್ನು ಡೌನ್ಲೋಡ್ ಮಾಡ್ಬೋದು. ಆಲ್ ಆ್ಯಪ್ಸ್ ಡು ನಾಟ್ ವರ್ಕ್ ಆನ್ ಆಲ್ ಮೊಬೈಲ್ ಡಿವೈಸಸ್. ಎಲ್ಲ ಆ್ಯಪ್ಸ್ಗಳು ಎಲ್ಲ ಮೊಬೈಲ್ಗಳಲ್ಲಿ ವರ್ಕ್ ಮಾಡಲ್ಲ. The Android, Apple, Microsoft, Amazon and BlackBerry mobile operating systems have app stores online where we can look for, download and install apps. See the companies like mobile companies like Android, Apple, Microsoft and Amazon, BlackBerry mobiles, mobile operating systems have app stores online. ಅವುಗಳಲ್ಲಿ ಈ ಎಲ್ಲ ಮೊಬೈಲ್ ಕಂಪ್ನಿಗಳಲ್ಲಿ ಆ್ಯಪ್ ಸ್ಟೋರ್ ಆನ್ಲೈನ್ ಅಂತಲೇ ಇದೆ. ವೇರ್ ವಿ ಕ್ಯಾನ್ ಲುಕ್ ಫಾರ್ ಡೌನ್ಲೋಡ್ ಇನ್ಸ್ಟಾಲ್ ಆ್ಯಪ್ಸ್. ಅಲ್ಲಿ ಆ್ಯಪ್ಗಳನ್ನು ನೋಡ್ಬೋದು, ಡೌನ್ಲೋಡ್ ಮಾಡ್ಬೋದು, ಇನ್ಸ್ಟಾಲು ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಸಿ ಹಿಯರ್ ದಿಸ್ ಈಸ್ ಎನ್ ಆ್ಯಪ್, ದಿಸ್ ಈಸ್ ಎ ಜಿಮೇಲ್ ಆ್ಯಪ್. ಇಫ್ ವಿ ಡೌನ್ಲೋಡ್ ದಿಸ್ ಆ್ಯಪ್ ಆ್ಯಂಡ್ ಇನ್ಸ್ಟಾಲ್ ದಿಸ್ ಆ್ಯಪ್, ವಿ ಕ್ಯಾನ್ ಸೆಂಡ್ ಜಿಮೇಲ್ ಮೇಲ್ ಟು ಎನಿ ಅದರ್ persons or friends. See this is a Facebook app, this is a Twitter app, like this, these are, and this is a WhatsApp app. These are apps. When you open that particular app, it starts working. This is all about apps, smartphone apps. Next one is mass media. Mass communication means a communication with a large number of people at the same time. Mass communication, personal communication, mass communication, vayaktika samvahana, gumpu samvahana, samuha samvahana, mass communication. Samuha samvahana means a communication with a large number of people at the same time. Vande samayake ಒಂದು ಜನ ಸಮೂಹದ ಜೊತೆಗೆ, ಒಂದು ಜನರ ಗುಂಪಿನ ಜೊತೆಗೆ ಮಾತನಾಡಲಿಕ್ಕೆ ಅಥವಾ ಸಂವಹನ ಮಾಡಲಿಕ್ಕೆ ಆಗ್ತಕ್ಕಂಥದ್ದು
mass communication. Page number 96. Newspapers are one of the most common and cheapest means of spreading information. Newspapers. Dinapatrikegalu. Suddhi patrikegalu. Vartha patrikegalu are one of the most common and cheapest. Bada ati cheapest. Kadime daradalli. Mattu most common. Bada samanyavagi spreading information. ಈ ಮಾಹಿತಿಯನ್ನು ತಲುಪಿಸೋದಕ್ಕೆ ಹರಡಲಿಕ್ಕೆ ಸಾಧ್ಯ ಆಗ್ತಾ ಇರೋದು ವೃತ್ತಪತ್ರಿಕೆಗಳಿಂದ ವಾರ್ತಾಪತ್ರಿಕೆಗಳಿಂದ. ಚೀಪೆಸ್ಟ್ ಮೀನ್ಸ್ ಅತಿ ಕಡಿಮೆ ಬೆಲೆಯಲ್ಲಿ. ದೇ ಕವರ್ ನ್ಯೂಸ್ ಫ್ರಮ್ ವಿತಿನ್ ದ ಕಂಟ್ರಿ ಆ್ಯಂಡ್ ಅಬ್ರಾಡ್. ಈ ನ್ಯೂಸ್ ಪೇಪರ್ಸ್ ದೇ ಕವರ್ ನ್ಯೂಸ್ ಫ್ರಮ್ ವಿತಿನ್ ದ ಕಂಟ್ರಿ, ದೇಶದ ಒಳಗಿನ ನ್ಯೂಸ್ ಸುದ್ದಿಗಳನ್ನು ಕಲೆಕ್ಟ್ ಮಾಡ್ತವೆ ಮತ್ತು ದೇಶದ ಹೊರಗಿನ ಸುದ್ದಿಗಳನ್ನು ಇವು ಬಿತ್ತರಿಸುತ್ತವೆ, ಪ್ರಸಾರ ಮಾಡುತ್ತವೆ. ನ್ಯೂಸ್ ಪೇಪರ್ಸ್ ಆ್ಯಂಡ್ ಮ್ಯಾಗಜೀನ್ಸ್ ಆರ್ ಪ್ರಿಂಟೆಡ್ ಮೀನ್ಸ್ ಆಫ್ ಕಮ್ಯುನಿಕೇಷನ್, ಸೊ ಓನ್ಲಿ ಲಿಟ್ರೇಟ್ ಪೀಪಲ್ ಕ್ಯಾನ್ ಯೂಸ್ ದೆಮ್. ಸಿ ನ್ಯೂಸ್ ಪೇಪರ್ಸ್ ಆ್ಯಂಡ್ ಮ್ಯಾಗಜೀನ್ಸ್, ಮ್ಯಾಗಜೀನ್ಸ್ ನಿಯತಕಾಲಿಕೆಗಳು, ನ್ಯೂಸ್ ಪೇಪರ್ಸ್ ದಿನಪತ್ರಿಕೆಗಳು, ಇವು ಪ್ರಿಂಟೆಡ್ ಮೀನ್ಸ್ ಆಫ್ ಕಮ್ಯುನಿಕೇಷನ್. ದೇ ಆರ್ ಕಮ್ಯುನಿಕೇಷನ್, ದೇ ಡೂ ಕಮ್ಯುನಿಕೇಷನ್ ಬಟ್ ಪ್ರಿಂಟೆಡ್ ಮೀನ್ಸ್ ಆಫ್ ಕಮ್ಯುನಿಕೇಷನ್. ಅವು ಪ್ರಿಂಟ್ ಆಗಿರ್ತಕ್ಕಂಥ ಕಮ್ಯುನಿಕೇಷನ್, ಅದನ್ನು ಓದಬಲ್ಲವರು ಮಾತ್ರ ತಿಳ್ಕೋಬೋದು, ಸಂವಹನ ಮಾಡ್ಬೋದಾಗಿರ್ತಕ್ಕಂಥ ಕಮ್ಯುನಿಕೇಷನ್, ಅದು ಪ್ರಿಂಟ್ ಕಮ್ಯುನಿಕೇಷನ್. ಸೊ ಓನ್ಲಿ ಲಿಟ್ರೇಟ್ ಪೀಪಲ್ ಕ್ಯಾನ್ ಯೂಸ್ ದೆಮ್. ಓದೋರಿಗೆ ಮಾತ್ರ ನ್ಯೂಸ್ ಪೇಪರಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ, ಓದೋಕೆ ಬರಲಿಲ್ಲದವರಿಗೆ ನ್ಯೂಸ್ ಪೇಪರಲ್ಲಿ ದಿನಪತ್ರಿಕೆಯಲ್ಲಿ ಏನಿದೆ ಅಂತ ಗೊತ್ತಾಗುವುದಿಲ್ಲ. ಸಿ ದಿಸ್ ಈಸ್ ಆನ್ ಇಮೇಜ್ ಆಫ್ ರೀಡಿಂಗ್ ನ್ಯೂಸ್ ಪೇಪರ್. ದಿನಪತ್ರಿಕೆ ಓದ್ತಕ್ಕಂಥ ಒಂದು ಇಮೇಜ್ ಇದೆ ಇಲ್ಲಿ. ಓದೋರು ಬರೋರು ಮಾತ್ರ ಓದ್ಬೋದು, ಓದೋಕೆ ಬರಲಿಲ್ಲದವರು ಸುಮ್ಮನೆ ಮಡ್ಚಿಡ್ತಾರೆ, ಅದರಲ್ಲಿ ಏನೇ ಸುದ್ದಿ ಇದೆ ಅಂತ ಗೊತ್ತಾಗಲ್ಲ. ದಟ್ ಈಸ್ ಒನ್ ಡ್ರಾಬ್ಯಾಕ್ ಆಫ್ ನ್ಯೂಸ್ ಪೇಪರ್. ಬಟ್ ಇಟ್ ಈಸ್ ಎ ವೆರಿ ಗುಡ್ ಮಾಸ್ ಕಮ್ಯುನಿಕೇಷನ್. ನೆಕ್ಸ್ಟ್, ಮಾಸ್ ಕಮ್ಯುನಿಕೇಷನ್ ಈಸ್ ಮಾಸ್ ಮೀಡಿಯಾ, ಈಸ್ ಅ ಮಾಸ್ ಮೀಡಿಯಾ ಇಟ್ ಈಸ್, ನ್ಯೂಸ್ ಪೇಪರ್ ಈಸ್ ಎ ಮೀಡಿಯಾ. ರೇಡಿಯೋ ಆನ್ ಟೆಲಿವಿಷನ್ ಆರ್ ದ ಮೋಸ್ಟ್ ಎಫೆಕ್ಟಿವ್ ಮೀನ್ಸ್ ಆಫ್ ಕಮ್ಯುನಿಕೇಷನ್. ರೇಡಿಯೋ ಆನ್ ಟೆಲಿವಿಷನ್, ರೇಡಿಯೋ ಮತ್ತು ದೂರವಾಣಿ ಆರ್ ದ ಮೋಸ್ಟ್ ಎಫೆಕ್ಟಿವ್, ಭಾಳ ಪರಿಣಾಮಕಾರಿಯಾಗಿ ಇರತಕ್ಕಂಥ ಸಮೂಹ ಸಂವಹನಗಳು. ದೀಸ್ ಕ್ಯಾನ್ ಬಿ ಯೂಸ್ಡ್ ಟು ಕನ್ವೆ ಇನ್ಫಾರ್ಮೇಷನ್ ಟು ಇಲ್ಲಿಟ್ರೇಟ್ ಆ್ಯಂಡ್ ಪೂರ್ ಪೀಪಲ್ ಹೂ ಕೆನಾಟ್ ರೀಡ್ ನ್ಯೂಸ್ ಪೇಪರ್ಸ್. ಈ ರೇಡಿಯೋ ಮತ್ತು ದೂರವಾಣಿಯಲ್ಲಿ ಬರ್ತಕ್ಕಂಥ ಬಿತ್ತರಿಸ್ತಕ್ಕಂಥ ಸುದ್ದಿಗಳನ್ನು ಈ ಓದು ಬಾರದವರು ಕೂಡ ಮತ್ತು ಬಡ ಜನರು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು, ತಿಳ್ಕೋಬೋದು. ಯಾರು ನ್ಯೂಸ್ ಪೇಪರ್ ಓದಿ ಸುದ್ದಿಗಳನ್ನು ತಿಳ್ಕೊಳೋಕ್ಕಾಗಲ್ಲ ಅಂಥವರು, ಓದೋಕೆ ಬರಲಾರದವರು, ಬಡ ಜನರು ಈ ರೇಡಿಯೋ ಮತ್ತು ದೂರದರ್ಶನಗಳಲ್ಲಿ ಬಿತ್ತರ ಆಗ್ತಕ್ಕಂಥ ನ್ಯೂಸ್ಗಳನ್ನು ನೋಡಿ ತಿಳ್ಕೋಬೋದು. ರೇಡಿಯೋ ಈಸ್ ಆ್ಯನ್ ಆಡಿಯೋ ಮೀಡಿಯಮ್, ವೆರ್ಯಾಸ್ ಟೆಲಿವಿಷನ್ ಈಸ್ ಆ್ಯನ್ ಆಡಿಯೋ ವಿಜುವಲ್ ಮೀಡಿಯಮ್. ರೇಡಿಯೋ ಈಸ್ ಆ್ಯನ್ ಆಡಿಯೋ ಮೀಡಿಯಮ್, ಆಡಿಯೋ ಮೀಡಿಯಮ್ ಶಬ್ದ ವಾಹಿನಿ ಅಂತ ಹೇಳ್ಬೋದು, ಆಡಿಯೋ ಮೀಡಿಯಮ್. ವೆರ್ಯಾಸ್ ಟೆಲಿವಿಷನ್ ಈಸ್ ಆ್ಯನ್ ಆಡಿಯೋ ವಿಜುವಲ್ ಮೀಡಿಯಮ್, ಆಡಿಯೋ ವಿಜುವಲ್ ಶ್ರವಣ ವಾಕ್ ಶ್ರವಣ ಶ್ರವಣ. ಆಡಿಯೋ ಮೀಡಿಯಮ್ ಶ್ರವಣ ಮಾಧ್ಯಮ, ಆಡಿಯೋ ವಿಜುವಲ್ ಮೀಡಿಯಮ್ ವಾಕ್ ಶ್ರವಣ ಮಾಧ್ಯಮ. ನೋಡಲೂಬೋದು, ಕೇಳಲೂಬೋದು. ರೇಡಿಯೋದಲ್ಲಿ ಕೇಳಲಿಕ್ಕೆ ಮಾತ್ರ ಸಾಧ್ಯ, ದೂರದರ್ಶನದಲ್ಲಿ ನೋಡಲೂಬೋದು ಕೇಳಲೂಬೋದು. ದಟ್ ಪ್ರೊವೈಡ್ಸ್ ಅ ಕವರೇಜ್ ಆಫ್ ಈವೆಂಟ್ಸ್ ಫ್ರಮ್ ಆಲ್ ಓವರ್ ದ ವರ್ಲ್ಡ್. ಮತ್ತು ಈ ರೇಡಿಯೋ ಮತ್ತು ದೂರದರ್ಶನಗಳಲ್ಲಿ ಕವರೇಜ್ ಆಫ್ ಈವೆಂಟ್ಸ್ ಸುದ್ದಿ ಘಟನೆಗಳನ್ನು ಇಡೀ ಪ್ರಪಂಚದಾದ್ಯಂತ ಎಲ್ಲೆಲ್ಲಿ ಸುದ್ದಿಗಳು ಘಟನೆಗಳು ನಡೆಯುತ್ತಿರುತ್ತವೆ ಅವೆಲ್ಲವನ್ನು ನಾವು ರೇಡಿಯೋ ಕೇಳುವ ಮುಖಾಂತರ ಅಥವಾ ದೂರದರ್ಶನದ ನೋಡೋದ್ರ ಮುಖಾಂತರ ತಿಳ್ಕೋಬಹುದು. ಎಫ್ ಎಮ್ ರೇಡಿಯೋ ಚಾನಲ್ಸ್ ಹ್ಯಾವ್ ಬಿಕಮ್ ವೆರಿ ಪಾಪ್ಯುಲರ್ ಇನ್ ಇಂಡಿಯನ್ ಸಿಟೀಸ್ ನಾವಡೇಸ್. ಭಾರತೀಯ ನಗರಗಳಲ್ಲಿ ಎಫ್ ಎಮ್ ಚಾನಲ್ಸ್, ರೇಡಿಯೋ ಚಾನಲ್ಸ್ ಬಿಕಮ್ ವೆರಿ ಪಾಪ್ಯುಲರ್, ಭಾಳ ಪ್ರಸಿದ್ಧ ಪಡೆದಿದ್ದಾವೆ. ಎಫ್ ಎಮ್ ಚಾನಲ್ಸ್ ಪ್ರೊವೈಡ್ ಎಂಟರ್ಟೈನ್ಮೆಂಟ್, ಇನ್ಫಾರ್ಮೇಷನ್ ಆ್ಯಂಡ್ ಎಜುಕೇಷನ್ ಆಲ್ ದ ಟೈಮ್.
ಸಿ ಎಫ್ ಎಮ್ ಚಾನಲ್ಸ್ ಎಫ್ ಎಮ್ ಚಾನಲ್ಸ್ಗಳು ಈಗ ಎಂಟರ್ಟೈನ್ಮೆಂಟ್ ಮನೋರಂಜನೆ ಕೊಡ್ತವೆ, ಇನ್ಫಾರ್ಮೇಷನ್ ಸುದ್ದಿಯನ್ನು ಕೊಡ್ತವೆ, ಮತ್ತು ಎಜುಕೇಷನ್ ಮತ್ತು ಶಿಕ್ಷಣವನ್ನು ಇವೆಲ್ಲ ಟೈಪಲ್ಲಿ ಕೊಡ್ತಕ್ಕಂಥ ಮಾಧ್ಯಮ ಆಗಿದೆ. ದೇ ಪ್ಲೇ ಫೋಕ್ ಆ್ಯಂಡ್ ವರ್ನಾಕ್ಯುಲರ್ ಸಾಂಗ್ಸ್ ಆಫ್ ದ ಸ್ಟೇಟ್ ಆಫ್ ಲೊಕೇಶನ್. ಫೋಕ್ ಆ್ಯಂಡ್ ವರ್ನಾಕ್ಯುಲರ್ ಸಾಂಗ್ಸ್, ಫೋಕ್ ಜಾನಪದ, ವರ್ನಾಕ್ಯುಲರ್ ಸಾಂಗ್ಸ್ ಆಫ್ ದ ಸ್ಟೇಟ್ ಆಫ್ ಲೊಕೇಶನ್. ಆ ಪ್ರದೇಶಕ್ಕೆ ಸಂಬಂಧಪಟ್ಟ ಸಾಂಗ್ಗಳು, ಹಾಡುಗಳನ್ನು ಅವು ಬಿತ್ತರ ಮಾಡ್ತವೆ. ಎಫ್ ಎಮ್ ಚಾನಲ್ಸ್ ಆಲ್ಸೋ ಪ್ಲೇ ಹಿಂದಿ ಫಿಲ್ಮ್ ಸಾಂಗ್ಸ್, ಡಿವೋಷ್ನಲ್ ಆ್ಯಂಡ್ ವೆಸ್ಟರ್ನ್ ಮ್ಯೂಸಿಕ್. ಎಫ್ ಎಮ್ ಚಾನಲ್ಸ್ ಸಿ ದೀಪ್ ಎಫ್ ಎಮ್ ಚಾನಲ್ಸ್ ಆಲ್ಸೋ ಪ್ಲೇ ಹಿಂದಿ ಫಿಲ್ಮ್ ಸಾಂಗ್ಸ್, ಹಿಂದಿ ಫಿಲಿಮ್ ಗೀತೆಗಳನ್ನು, ಡಿವೋಷ್ನಲ್ ಭಕ್ತಿ ಗೀತೆಗಳನ್ನು, ವೆಸ್ಟರ್ನ್ ಮ್ಯೂಸಿಕ್ ಪಾಶ್ಚಿಮಾತ್ಯ ಸಂಗೀತವನ್ನು ಕೂಡ ಅವು ಬಿತ್ತರಿಸ್ತವೆ, ಪ್ಲೇ ಮಾಡ್ತವೆ, ಪ್ರಸಾರ ಮಾಡ್ತವೆ. ದೇ ಆಲ್ಸೋ ಪ್ರೊವೈಡ್ ಎ ಲಾಟ್ ಆಫ್ ಲೋಕಲ್ ಇನ್ಫಾರ್ಮೇಷನ್ ಯೂಸ್ಫುಲ್ ಇನ್ ಎವ್ರಿ ಡೇ ಲೈಫ್. ಮತ್ತು ಸ್ಥಳೀಯವಾಗಿರ್ತಕ್ಕಂಥ ಕೆಲವೊಂದು ಸುದ್ದಿಗಳನ್ನು, ಮಾಹಿತಿಗಳನ್ನು ಪ್ರತಿದಿನದ ಜೀವನದಲ್ಲಿ ನಡೀತಕ್ಕಂಥದ್ದನ್ನು ಅವು ಬಿತ್ತರ ಮಾಡ್ತವೆ. ಆ್ಯಂಡ್ ದೆ ನೆಕ್ಸ್ಟ್ ಒನ್ ಈಸ್ ಅಡ್ವರ್ಟೈಸ್ಮೆಂಟ್ಸ್, ಜಾಹೀರಾತುಗಳು. ಅಡ್ವರ್ಟೈಸ್ಮೆಂಟ್ಸ್ ಹ್ಯಾವ್ ಬಿಕಮ್ ಎ ಪವರ್ಫುಲ್ ಮಾಸ್ ಮೀಡಿಯಾ ಇನ್ ದ ಲಾಸ್ಟ್ ಎ ಫ್ಯೂ ಇಯರ್ಸ್. ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಅಡ್ವರ್ಟೈಸ್ಮೆಂಟ್ಸ್, ಜಾಹೀರಾತುಗಳು ಸ್ವಲ್ಪ ಪವರ್ಫುಲ್ ಮಾಸ್ ಮೀಡಿಯಾ, ಶಕ್ತಿಶಾಲಿ ಮಾಸ್ ಮೀಡಿಯಾಗಿ ಹೊರಹೊಮ್ಮತಾ ಇದ್ದಾವೆ. ದೇ ಡು ನಾಟ್ ಓನ್ಲಿ ಸೆಲ್ ದ ಪ್ರಾಡಕ್ಟ್ಸ್ ಬಟ್ ಕ್ರಿಯೇಟ್ ಸೋಷಿಯಲ್ ಅವೇರ್ನೆಸ್, ಇನ್ಫಾರ್ಮ್ ಅಬೌಟ್ ನ್ಯೂ ಪಾಲಿಸೀಸ್ ಆ್ಯಂಡ್ ಅಟ್ ದ ಸೇಮ್ ಟೈಮ್ ಪ್ರೊವೈಡ್ ಎಂಟರ್ಟೈನ್ಮೆಂಟ್. ದೀಸ್ ಅಡ್ವರ್ಟೈಸ್ಮೆಂಟ್ಸ್ ಡು ನಾಟ್ ಓನ್ಲಿ ಸೆಲ್ ದ ಪ್ರಾಡಕ್ಟ್ಸ್, ಈ ಪ್ರಾಡಕ್ಟ್ಸ್ ವಸ್ತುಗಳನ್ನು ಸೆಲ್ ಬಿಕ್ರಿ ಮಾಡೋದು ಅಥವಾ ವ್ಯಾಪಾರ ಮಾಡೋದು, ಸೆಲ್ ಅಂದರೆ ವ್ಯಾಪಾರ ಮಾಡೋದು, ಬಿಕ್ರಿ ಮಾಡೋದು ಪ್ರಾಡಕ್ಟ್ಸ್. ಬಟ್ ಕ್ರಿಯೇಟ್ ಸೋಷಿಯಲ್ ಅವೇರ್ನೆಸ್, ಮಾರಾಟ ಮಾಡೋದಷ್ಟೇ ಅಲ್ಲದೇ ಸೋಷಿಯಲ್ ಅವೇರ್ನೆಸ್, ಸಾಮಾಜಿಕ ಅವೇರ್ನೆಸ್, ಬದ್ಧ ಸಾಮಾಜಿಕ ಜಾಗೃತಿ, ಅವೇರ್ನೆಸ್ ಜಾಗೃತಿ, ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸ್ತವೆ. ಇನ್ಫಾರ್ಮ್ ಅಬೌಟ್ ನ್ಯೂ ಪಾಲಿಸೀಸ್, ಹೊಸ ಹೊಸ ಪಾಲಿಸಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತವೆ. ಆ್ಯಂಡ್ ಅಟ್ ದ ಸೇಮ್ ಟೈಮ್, ಅದೇ ಸಮಯದಲ್ಲಿ ಪ್ರೊವೈಡ್ ಎಂಟರ್ಟೈನ್ಮೆಂಟ್, ಮನರಂಜನೆಯನ್ನು ಕೊಡ್ತವೆ. ದಿಸ್ ಈಸ್ ಎನ್ ಎಕ್ಸಾಂಪಲ್. ಸಿ ಅಡ್ವರ್ಟೈಸ್ಮೆಂಟ್ ಡನ್ಕಿನ್ ಡೋನಟ್ಸ್ ರುಪೀಸ್ 450, ಸ್ವೀಟ್ ಗಿಫ್ಟ್ ಫಾರ್ ಯುವರ್ ಲವ್ಡ್ ಒನ್ಸ್, ದಟ್ ಈಸ್ ಆನ್ ಅಡ್ವರ್ಟೈಸ್ಮೆಂಟ್. ನೆಕ್ಸ್ಟ್ ಮಾಸ್ ಮೀಡಿಯಾ ಈಸ್ ಎ ಕಂಪ್ಯೂಟರ್. ಎ ಕಂಪ್ಯೂಟರ್ ಈಸ್ ಆನ್ ಎಫೆಕ್ಟಿವ್ ಮೀನ್ಸ್ ಆಫ್ ಕಮ್ಯುನಿಕೇಷನ್ ವಿಚ್ ಬ್ರಿಂಗ್ಸ್ ದ ಹೋಲ್ ವರ್ಲ್ಡ್ ಟುಗೆದರ್. ಇಡೀ ಪ್ರಪಂಚವನ್ನೇ ಹತ್ತಿರ ತಂದು ಜೋಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಕಂಪ್ಯೂಟರ್. ಎಫೆಕ್ಟಿವ್ ಮೀನ್ಸ್ ಆಫ್ ಕಮ್ಯುನಿಕೇಷನ್ ಬಹಳ ಪ್ರಮುಖವಾಗಿರ್ತಕ್ಕಂಥ ಸಂವಹನ ಮಾಧ್ಯಮ. ದ ಇಂಟರ್ನೆಟ್ ವಿಚ್ ಈಸ್ ಎ ನೆಟ್ವರ್ಕ್ ಆಫ್ ಕಂಪ್ಯೂಟರ್ಸ್ ಆಲ್ ಓವರ್ ದ ವರ್ಲ್ಡ್ ಹೆಲ್ಪ್ಸ್ ಇನ್ ಸೆಂಡಿಂಗ್ ದ ಇಮೇಲ್. ದ ಇಂಟರ್ನೆಟ್, ಈ ಇಂಟರ್ನೆಟ್ ಇಂಟರ್ನೆಟ್ ವಿಚ್ ಈಸ್ ಎ ನೆಟ್ವರ್ಕ್ ಆಫ್ ಕಂಪ್ಯೂಟರ್ಸ್, ಇಂಟರ್ನೆಟ್ ಕನೆಕ್ಟ್ಸ್ ಟು ಕಂಪ್ಯೂಟರ್ಸ್ ಆರ್ ಆಲ್ ಕಂಪ್ಯೂಟರ್ಸ್, ಇಂಟರ್ನೆಟ್ ಕನೆಕ್ಟ್ಸ್ ಜಾಲತಾಣ. ಇಂಟರ್ನೆಟ್ ಓಕೆ ಆಲ್ ಓವರ್ ದ ವರ್ಲ್ಡ್ ಹೆಲ್ಪ್ಸ್ ಇನ್ ಸೆಂಡಿಂಗ್ ದ ಇಮೇಲ್, ಮತ್ತು ಇಮೇಲ್ಗಳನ್ನು ಸೆಂಡ್ ಮಾಡಲಿಕ್ಕೆ ಈ ಇಂಟರ್ನೆಟ್ ಅನ್ನೋದು ಭಾಳ ಅವಶ್ಯಕ. ಥ್ರೂ ಇಂಟರ್ನೆಟ್ ವಿ ಕ್ಯಾನ್ ಗ್ಯಾದರ್ ಇನ್ಫಾರ್ಮೇಷನ್ ಅಬೌಟ್ ಎನಿ ಟಾಪಿಕ್ ಇನ್ ಎ ಶಾರ್ಟ್ ಟೈಮ್. ಈ ಇಂಟರ್ನೆಟ್ಟಿಂದ ನಾವು ಮಾಹಿತಿಯನ್ನು ಯಾವುದೇ ಟಾಪಿಕ್, ಯಾವುದೇ ಒಂದು ವಿಷಯದ ಮೇಲೆ ಮಾಹಿತಿಯನ್ನು ಕಡಿಮೆ ಸಮಯದಲ್ಲಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ ಯೂಸಿಂಗ್ ಇಂಟರ್ನೆಟ್. ಪರ್ಸನಲ್ ಕಂಪ್ಯೂಟರ್ಸ್ ಪಿ ಸೀಸ್ ಆಫ್ ಡಿಫ್ರೆಂಟ್ ಟೈಪ್ಸ್ ಆರ್ ಬೀಯಿಂಗ್ ಯೂಸ್ಡ್ ಇನ್ ಎವ್ರಿ ಫೀಲ್ಡ್ ಆಫ್ ವರ್ಕ್ ಆ್ಯಂಡ್ ಎಜುಕೇಷನ್. ಪಿ ಸೀಸ್ ಮೀನ್ಸ್ ಪರ್ಸನಲ್ ಕಂಪ್ಯೂಟರ್ಸ್,
of different types are being used in every field of work. ಪ್ರತಿಯೊಂದು ಕ್ಷೇತ್ರದಲ್ಲಿ ಕಂಪ್ಯೂಟರ್ ಪರ್ಸನಲ್ ಕಂಪ್ಯೂಟರ್ಗಳನ್ನು ಯೂಸ್ ಮಾಡ್ತೀವಿ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲೂ ಕೂಡ ಪರ್ಸನಲ್ ಕಂಪ್ಯೂಟರ್ಸ್ಗಳನ್ನು ಯೂಸ್ ಮಾಡ್ತೀವಿ. ಎ ಪಿ ಸಿ ಮೇ ಬಿ ಎ ಡೆಸ್ಕ್ಟಾಪ್ ಕಂಪ್ಯೂಟರ್, ಎ ಲ್ಯಾಪ್ಟಾಪ್, ಎ ಹ್ಯಾಂಡ್ ಹೆಲ್ಡ್ ಪಿ ಸಿ ಆರ್ ಪಾಮ್ ಟಾಪ್ ಆ್ಯಂಡ್ ಎ ಟ್ಯಾಬ್ಲೆಟ್ ಪಿ ಸಿ. ಎ ಪಿ ಸಿ ಮೇ ಬಿ ಪರ್ಸನಲ್ ಕಂಪ್ಯೂಟರ್ ಮೇ ಬಿ ಎ ಡೆಸ್ಕ್ಟಾಪ್ ಕಂಪ್ಯೂಟರ್, ಡೆಸ್ಕ್ಟಾಪ್ ಕಂಪ್ಯೂಟರ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಹ್ಯಾಂಡ್ ಹೆಲ್ಡ್ ಪಿ ಸಿ ಕೈಯಲ್ಲಿ ಹಿಡಿದುಕೊಳ್ತಕ್ಕಂಥ ಪಿ ಸಿ ಆಗಿರ್ಬೋದು, ಆರ್ ಪಾಮ್ ಟಾಪ್. ಪಾಮ್ ಹಸ್ತ, ಹಸ್ತದ ಮೇಲೆ ಇಟ್ಟುಕೊಂಡಿರ್ತಕ್ಕಂಥ ಒಂದು ಪರ್ಸನಲ್ ಕಂಪ್ಯೂಟರ್ ಆಗ್ಬೋದು. ಆ್ಯಂಡ್ ಎ ಟ್ಯಾಬ್ಲೆಟ್ ಪಿ ಸಿ, ಟ್ಯಾಬ್ಲೆಟ್ ಪಿ ಸಿನಾದರೂ ಆಗಿರ್ಬೋದು. ಸಿ ದಿಸ್ ಈಸ್ ಎನ್ ಇಮೇಜ್ ಆಫ್ ಇಮೇಲ್ ಕ್ಯಾನ್ ಬಿ ಸೆಂಟ್ ಥ್ರೂ ದ ಇಂಟರ್ನೆಟ್ ಜಾಲತಾಣ, ಇಂಟರ್ನೆಟ್ ಜಾಲತಾಣ. ಇಮೇಲ್ ಕ್ಯಾನ್ ಬಿ ಸೆಂಟ್ ಥ್ರೂ ಇಂಟರ್ನೆಟ್ ಜಾಲತಾಣದಿಂದ ನಾವು ಇಮೇಲನ್ನು ಕಳಿಸ್ಬೋದು. ಎ ಟ್ಯಾಬ್ಲೆಟ್ ಪಿ ಸಿ ಈಸ್ ಎ ಕಂಪ್ಲೀಟ್ ಕಂಪ್ಯೂಟರ್ ಇನ್ ಇಟ್ ಸೆಲ್ಫ್. ಎ ಟ್ಯಾಬ್ಲೆಟ್ ಪಿ ಸಿ, ಟ್ಯಾಬ್ಲೆಟ್ ಪಿ ಸಿ ಅನ್ನೋದು ಅದು ಪರಿಪೂರ್ಣವಾದ ಕಂಪ್ಯೂಟರೇ ಆಗಿದೆ. ಇಟ್ ಹ್ಯಾಸ್ ಎ ಫ್ಲ್ಯಾಟ್ ಟಚ್ ಸ್ಕ್ರೀನ್ ದಟ್ ಯೂಸಸ್ ಎ ಸ್ಟೈಲಸ್ ಡಿಜಿಟಲ್ ಪೆನ್ ಆರ್ ಫಿಂಗರ್ ಟಿಪ್ ಆ್ಯಸ್ ಆನ್ ಇನ್ಪುಟ್ ಡಿವೈಸ್ ಇನ್ ಪ್ಲೇಸ್ ಆಫ್ ದ ಕೀಬೋರ್ಡ್ ಆರ್ ಮೌಸ್. ಸಿ ಟ್ಯಾಬ್ಲೆಟ್ ಪಿ ಸಿಲಿ ಏನಿದೆ ಅಂತ ಹೇಳಿದರೆ ಫ್ಲ್ಯಾಟ್ ಟಚ್ ಸ್ಕ್ರೀನ್, ಟಚ್ ಸ್ಕ್ರೀನ್ ಇರುತ್ತೆ. ದಟ್ ಯೂಸಸ್ ಸ್ಟೈಲಸ್ ಡಿಜಿಟಲ್ ಪೆನ್, ಡಿಜಿಟಲ್ ಪೆನ್ನಿಂದ ಅದನ್ನು ಆಪರೇಟ್ ಮಾಡ್ಬೋದು. ಫಿಂಗರ್ ಟಿಪ್ ಆ ಬೆರಳಿನ ತುದಿಯಿಂದ ಕೂಡ ಅದನ್ನು ಆಪರೇಟ್ ಮಾಡ್ಬೋದು. ಆ್ಯಸ್ ಆನ್ ಇನ್ಪುಟ್ ಡಿವೈಸ್ ಇನ್ ಪ್ಲೇಸ್ ಆಫ್ ದ ಕೀಬೋರ್ಡ್ ಆರ್ ಮೌಸ್, ಕೀಬೋರ್ಡ್ ಅಥವಾ ಮೌಸಿನ ಬದಲಾಗಿ ನಾವು ಬೆರಳುಗಳ ತುದಿಯನ್ನು ಅಥವಾ ಡಿಜಿಟಲ್ ಪೆನ್ಗಳನ್ನು ಯೂಸ್ ಮಾಡಿ ಟ್ಯಾಬ್ಲೆಟ್ ಪಿ ಸಿಯನ್ನು ಆಪರೇಟ್ ಮಾಡ್ಬೋದು. ಆ್ಯಪಲ್ ಐಪಾಡ್ ಈಸ್ ದ ಮೋಸ್ಟ್ ಪಾಪ್ಯುಲರ್ ಟ್ಯಾಬ್ಲೆಟ್ ಕಂಪ್ಯೂಟರ್. ಟ್ಯಾಬ್ಲೆಟ್ ಕಂಪ್ಯೂಟರಲ್ಲಿ ಮೋಸ್ಟ್ ಪಾಪ್ಯುಲರ್, ಭಾಳಷ್ಟು ಪ್ರಸಿದ್ಧವಾಗಿರ್ತಕ್ಕಂಥದ್ದು ಆ್ಯಪಲ್ ಐಪಾಡ್. ಆ್ಯಪಲ್ ಐಪಾಡ್ ಅನ್ನೋದು ಟ್ಯಾಬ್ಲೆಟ್ ಕಂಪ್ಯೂಟರ್. ಆ್ಯಂಡ್ ಸಿ ದಿಸ್ ಈಸ್ ಎ ಲ್ಯಾಪ್ಟಾಪ್, ದಿಸ್ ಈಸ್ ಎ ಟ್ಯಾಬ್ಲೆಟ್ ಪಿ ಸಿ. ಸಿನಿಮಾ ಈಸ್ ಎ ಪವರ್ಫುಲ್ ಫಾರ್ಮ್ ಆಫ್ ಮಾಸ್ ಮೀಡಿಯಾ ಇನ್ಫ್ಲೂಯೆನ್ಸಿಂಗ್ ಲ್ಯಾಕ್ಸ್ ಆಫ್ ಪೀಪಲ್ ಅಕ್ರಾಸ್ ದ ಕಂಟ್ರಿ. ಸಿನಿಮಾ ಮಾಧ್ಯಮ ಈಸ್ ಎ ಪವರ್ಫುಲ್ ಫಾರ್ಮ್ ಆಫ್ ಮಾಸ್ ಮೀಡಿಯಾ. ಸಮೂಹ ಮಾಧ್ಯಮದಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿರ್ತಕ್ಕಂಥದ್ದು ಸಿನಿಮಾ ಮಾಧ್ಯಮ. ಇನ್ಫ್ಲೂಯೆನ್ಸಿಂಗ್ ಲ್ಯಾಕ್ಸ್ ಆಫ್ ಪೀಪಲ್ ಅಕ್ರಾಸ್ ದ ಕಂಟ್ರಿ, ದೇಶದ ತುಂಬ ಲಕ್ಷಾಂತರ ಜನರನ್ನು ಪ್ರಭಾವಗೊಳಿಸ್ತಕ್ಕಂಥ ಶಕ್ತಿ ಈ ಸಿನಿಮಾ ಮಾಧ್ಯಮಕ್ಕೆ ಇದೆ. ಇಂಡಿಯಾ ಈಸ್ ದ ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಆಫ್ ಫೀಚರ್ ಫಿಲಮ್ಸ್ ಇನ್ ದ ವರ್ಲ್ಡ್. ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಇಂಡಿಯಾ, ಭಾರತವು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಸಿನಿಮಾಗಳನ್ನು ಫೀಚರ್ ಫಿಲಮ್ಸ್ ಮುಂದೆ ಬರ್ತಕ್ಕಂಥ ಮುಂದಾಗತಕ್ಕಂಥ ಹೇಳೋದು ಮುಂದಾಗುವ ಸಂಭವಗಳನ್ನು ಸಿನಿಮಾದಲ್ಲಿ ತೋರಿಸ್ತಕ್ಕಂಥದ್ದು ಫೀಚರ್ ಫಿಲಮ್ಸ್ ಇನ್ ದ ವರ್ಲ್ಡ್. ಫಿಲಮ್ಸ್ ಕಮ್ಯುನಿಕೇಟ್ ಇಂಪಾರ್ಟೆಂಟ್ ಸೋಷಿಯಲ್ ಮೆಸೇಜಸ್. ಈ ಸಿನಿಮಾಗಳು ಕಮ್ಯುನಿಕೇಟ್, ಸಂವಹನ ಮಾಡ್ತವೆ ಇಂಪಾರ್ಟೆಂಟ್ ಸೋಷಿಯಲ್ ಮೆಸೇಜಸ್. ಸಾಮಾಜಿಕವಾಗಿ ಮೆಸೇಜ್ಗಳನ್ನು ಕಮ್ಯುನಿಕೇಟ್ ಮಾಡ್ತವೆ. ವಿಚಾರ ಫಿಲಮ್ಸ್, ಫಿಲಮ್ಗಳು ಕಮ್ಯುನಿಕೇಟ್ ಇಂಪಾರ್ಟೆಂಟ್ ಸೋಷಿಯಲ್ ಮೆಸೇಜಸ್. ಆ್ಯಂಡ್ ಲಾಸ್ಟ್ ಪಾಯಿಂಟ್, ದೇ ಆಲ್ಸೋ ಎಜುಕೇಟ್ ಆ್ಯಂಡ್ ಎಂಟರ್ಟೈನ್ ಮಿಲಿಯನ್ಸ್ ಆಫ್ ಪೀಪಲ್. ದೇ ಕಮ್ಯುನಿಕೇಟ್ ಇಂಪಾರ್ಟೆಂಟ್ ಸೋಷಿಯಲ್ ಮೆಸೇಜಸ್, ಸಾಮಾಜಿಕವಾಗಿ ಸಂದೇಶಗಳನ್ನು ಸಾರ್ತವೆ. ಸೋಷಿಯಲ್ ಮೆಸೇಜಸ್ ಸಾಮಾಜಿಕ ಸಂದೇಶಗಳನ್ನು, ಅವು ಭಾಳ ಮುಖ್ಯವಾಗಿರ್ತಕ್ಕಂಥ ಸಾಮಾಜಿಕ ಸಂದೇಶಗಳನ್ನು ಅವು ವಿತರಣೆ ಮಾಡ್ತವೆ. ಆ್ಯಂಡ್ ಆಲ್ಸೋ ದೇ ಎಜುಕೇಟ್ ಆ್ಯಂಡ್ ಎಂಟರ್ಟೈನ್ ಮಿಲಿಯನ್ಸ್ ಆಫ್ ಪೀಪಲ್. ಎಜುಕೇಟ್ ಮತ್ತು ಶಿಕ್ಷಿತರನ್ನಾಗಿಯೂ ಮಾಡ್ತವೆ ಮತ್ತು ನಮಗೆ ಮನೋರಂಜನೆಯನ್ನು ಈ ಫಿಲಮ್ಗಳು ಒದಗಿಸ್ತವೆ. ಮಿಲಿಯನ್ ಗಟ್ಟಲೆ ಮಂದಿಗಳಿಗೆ ಅಥವಾ ಜನರಿಗೆ, ಮಿಲಿಯನ್ ಗಟ್ಟಲೆ ಜನರಿಗೆ ಎಂಟರ್ಟೈನ್ಮೆಂಟ್, ಎಜುಕೇಷನ್ ಆ್ಯಂಡ್ ಸೋಷಿಯಲ್ ಮೆಸೇಜಸ್ ದೇ ಪ್ರೊವೈಡ್ ಫಿಲಮ್ಸ್. ದಿಸ್ ಈಸ್ ಎ ಒನ್ ಮೋರ್ ಇಂಪಾರ್ಟೆಂಟ್ ಮಾಸ್ ಮೀಡಿಯಾ. ಆ್ಯಂಡ್ ದಿಸ್ ಈಸ್ ಆಲ್ ಅಬೌಟ್ ಮಾಸ್ ಮೀಡಿಯಾ. ಮಾಸ್ ಮೀಡಿಯಾ ಆ್ಯಂಡ್ ಪರ್ಸನಲ್ ಕಮ್ಯುನಿಕೇಷನ್, ದೀಸ್ ಟು. ನಾವು ಹಿಯರ್ ಎಂಡ್ಸ್ ದ
16th chapter, means of communication. See, word power, email, electronic mail, SMS, short message servicing, short messaging service. Let us recall. Letters are the most common and cheapest means of communication. Second point. Sending and receiving messages through the post office is the most common and cheapest means of communication. Fourth point. Email, fax and telephone are quick means of communication. Last point. Newspapers, radio and television are the means of mass communication. And tick write the correct answer and fill in the blanks and question answers. I will send to your WhatsApp group. Dear children, read this lesson. Be happy, be safe in your home. धन्यवाद.